ಜೆಂಟಲ್ಮನ್ ಇದು ಈ ವರ್ಷ ರಿಲೀಸ್ ಆಗಿರೋ ಕನ್ನಡ ಸಿನಿಮಾ. ಇವರ ಹೀರೋ ಹೆಸರು ಪ್ರಜ್ವಲ್ ದೇವರಾಜ್ ಅಂತ. ನಾನು ಇವರ ಫಿಲಂಗಳು ಜಾಸ್ತಿ ನೋಡಿದ್ದಿಲ್ಲ. ಇದು ಅವ್ರದ್ದು ಮೊದಲನೇ ಚಿತ್ರ ನಾನು ನೋಡಿದ್ದು. ಶುರು ಆದಾಗ ಅದೇನೋ ನಾಟಕ ಬರ್ತಿದೆ, ಆಮೇಲೆ ಅವ್ರು ಯಾರನಿಂದೇನೋ ಓಡ್ತಿದ್ದಾರೆ, ಏನಾಗ್ತಿದೆ ಅಂತ ನನಗಂತೂ ತುಂಬಾ ಕನ್ಫ್ಯೂಷನ್ ಅಲ್ಲಿ ಇತ್ತು. ಇವರು ಸೈನ್ಸ್ನ ಮತ್ತೆ ಕಾಮಿಡಿನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕತೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಅರ್ಧ ಗಂಟೆ ಕನ್ಫ್ಯೂಷನ್ ಅಲ್ಲೇ ಹೊರಟೋಗುತ್ತೆ. ಶುರು ಆದಾಗಿಂದ ಮುಗಿಯೋವರೆಗೂ ಪ್ರತಿಯೊಂದು ಸೀನ್ ಆದ್ಮೇಲೂ ಒಂದೊಂದು ಹೊಸ ಟ್ವಿಸ್ಟ್ ನಿಮ್ಗೆ ಕಾಣಿಸ್ತಾನೆ ಇರುತ್ತೆ. ಅದು ನನಗೆ ಅನಿಸಿದ್ದು. ಈ ಚಿತ್ರದಲ್ಲಿ ಹಾಡುಗಳು ಚೆನ್ನಾಗೇ ಇದೆ. ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಒಂದು ನೈಫ್ ಫೈಟ್ ಬರ್ತಲ್ಲ, ಅದು ಸ್ವಲ್ಪ ರಿಯಲಿಸ್ಟಿಕ್ಕಾಗಿ ತೆಗೆದಿದ್ದಾರೆ, ನಾವು ಒಪ್ಕೋಬೇಕು. ಬೇರೆ ಭಾಷೆ ಚಿತ್ರಗಳಲ್ಲಿ ನೋಡ್ತಿರ್ತೀನಿ, ಒಬ್ಬ ಇಲ್ಲಿ ನೋಡಿದ್ರೆ ಅಲ್ಲಿ ಎಲ್ಲೋ ಹೋಗಿ ಬಿದ್ದಿರ್ತಾನೆ, ಇವ್ರು ಆತರ ಎಲ್ಲ ಮಾಡಕ್ ಹೋಗಿಲ್ಲ. ಅದು ನನಗೆ ತುಂಬಾ ಇಷ್ಟ ಆಗಿದೆ. ಇದನ್ನ ನೀವು ಆರಾಮಾಗಿ ನಿಮ್ಮ ಕುಟುಂಬ ಜೊತೆ ನೋಡ್ಬೋದು. ನಾನು ಇದಕ್ಕೆ ಕೊಡೋ ರೇಟಿಂಗ್ 3/5.